ಗೈಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇದ್ದೀರಾ, ಇದು ಎಕ್ಸ್ಟ್ರೀಮ್ 200R ವೆಹಿಕಲ್. ಇದಕ್ಕೆ ಎಕ್ಸ್ಪಲ್ಸ್ 200Vದು ಚೈನ್ ಸ್ಪಾಕೆಟ್ ಚೇಂಜ್ ಮಾಡ್ತಾಯಿದ್ದೀವಿ. ಸಿಮಿಲರ್ ಆಗಿದೆ ಇದು. ಈ ಗಾಡಿ ಮತ್ತು ಎಕ್ಸ್ಪಲ್ಸ್ 200V ಎರಡು ಸಿಮಿಲರ್ ಸೇಮ್ ಇದೆ, ಏನು ಡಿಫ್ರೆನ್ಸ್ ಏನಿಲ್ಲ. ಬಾಡಿ ಪಾರ್ಟ್ಸ್ ಒಂದು ಸ್ವಲ್ಪ ಚೇಂಜ್ ಅಷ್ಟೇ. ಅದು ಆಫ್ ರೋಡ್ಗೆ ಇದು ಆನ್ ರೋಡ್ಗೆ ಅಷ್ಟೇ, ಬಿಟ್ಟರೆ ಏನು ಡಿಫ್ರೆನ್ಸ್ ಏನಿಲ್ಲ. ಈ ಚೈನ್ ಸ್ಪಾಕೆಟು ಸೇಮ್ ಇದೆ. ಹಳೆ ಚೈನ್ ಸ್ಪಾಕೆಟ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ ಹೇಗಾಗಿದೆ ಅಂತ. ಫುಲ್ ತಿನ್ನಾಗಿ ಹೋಗಿದೆ, ಜಾಸ್ತಿ ಓಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಫುಲ್ ತಿನ್ನಾಗಿ ಹೋಗಿದೆ, ಏನು ಚೇಂಜ್ ಮಾಡಬೇಕು. ಇದು ನೋಡ್ತಾ ಇದ್ದೀರಾ, ಇದು ಬಂದು ಎಕ್ಸ್ಪಲ್ಸ್ 204 ಇದು. ಇವಾಗ ಆಫ್ ರೋಡ್ ಕನ್ವರ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕಂಪ್ಲೀಟ್ ಚೇಂಜ್ ಮಾಡಬೇಕು. ಈ ಸ್ಟಾರ್ಟಿಂಗ್ ಪ್ರೊಸೆಸ್ ಬಂದು ಚೈನ್ ಸ್ಪಾಕೆಟಿಂದನೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದರ ಲಿಂಕ್ ಓಪನ್ ಮಾಡಿದ್ದಾಯಿತು. ವೀಲ್ ಆಲ್ರೆಡಿ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೀನಿ, ಇದರೊಡೆ ಹಾಕಬೇಕಷ್ಟೆ. ಗ್ರೀನ್ ಕಲರ್ ಕಾಣ್ತಾ ಇದೆಯಲ್ಲ, ಈ ಚೈನ್ ಲಿಂಕು. ಚೈನ್ ಲಿಂಕ್ ಓಪನ್ ಮಾಡಿದ್ರೆ ಈ ಚೈನ್ ಡಿವೈಡ್ ಆಗುತ್ತೆ. ಚೈನ್ ಲಿಂಕ್ ಓಪನ್ ಆಯಿತು. ಜಾಸ್ತಿ ಡಸ್ಟರ್ ಓಡಾಡಿಸಿ ಎಲ್ಲ ಚೈನ್ ಫುಲ್ ಬ್ಲ್ಯಾಕ್ ಆಗಿ ಒಡೆಲ್ಲ ಮಣ್ಣು ಸೇರ್ಕೊಂಬಿಟ್ಟಿದೆ. ಇವಾಗ ಹೊಸ ಚೈನ್ ಹಾಕಬೇಕು. ನೋಡ್ತಾ ಇದ್ದೀರಾ ಹೊಸ ಚೈನ್ ಯಾವ ಥರ ಇದೆ, ಹಳೆ ಚೈನ್ ಯಾವ ಥರ ಇದೆ ಅಂತ. 13 ಟೀತ್ ಇರುತ್ತೆ, ಇದ್ರೊಳಗೆ ಸೇಮ್ 13 ಟೀತ್ ಇರುತ್ತೆ. ಏನು ಡಿಫ್ರೆನ್ಸ್ ಏನಿಲ್ಲ ಇದರಲ್ಲಿ. ಇದು ಬಂದು ಹೊಸದು ಎಕ್ಸ್ಪಲ್ಸ್ ಇದೆ. ನಂಬರ್ ಇದಿದೆ, ನೇಮ್ ಐತಲ್ಲ, ನೇಮ್ ಮಾಡಿ